ಮೈಸೂರು ಕೇಂದ್ರ ಕಾರಾಗೃಹಕ್ಕೆ ಸ್ಯಾಂಡ್ರೋ ರವ್ಯನ್ನ ಶಿಫ್ಟ್ ಮಾಡಲಾಗಿದೆ ಎಂದು ಕಸ್ಟಡಿಗೆ ಪಡೆಯೋದಕ್ಕೆ ಪೊಲೀಸರಿಂದ ಅರ್ಜಿ ಸಾಧ್ಯತೆ ಮೈಸೂರು ಕೇಂದ್ರ ಕಾರಾಗೃಹಕ್ಕೆ ಸ್ಯಾಂಡ್ರೋ ರವ್ಯನ್ನ ಶಿಫ್ಟ್ ಮಾಡಲಾಗಿದ್ದು ಎಂದು ಕಸ್ಟಡಿಗೆ ಪಡೆಯೋದಕ್ಕೆ ಪೊಲೀಸರಿಂದ ಅರ್ಜಿ ಹಾಕುವಂತ ಸಾಧ್ಯತೆ ಇದೆ 14 ದಿನ ನ್ಯಾಯಾಂಗ ಬಂಧನದ ಆದೇಶವನ್ನ ಜೆಎಂಎಫ್ಸಿ ಕೋರ್ಟ್ इन हेच्चिन विचारणे इद्रे अर्जी हाकलु न्यायाधीशरु सूचनेयन्न कूड नीडिद्दारे पोलीसरिगे ईगागले सूचनेयन्न न्यायाधीशरु नीडिद्दारे मैसूरु केंद्र कारागृहक्के सैंड्रो रव्यन्न शिफ्ट माडलागिद्दु ಇಂದು ಕಸ್ಟಡಿಗೆ ಪಡೆಯೋದಕ್ಕೆ ಪೊಲೀಸರಿಂದ ಅರ್ಜಿ ಹಾಕುವಂತ ಸಾಧ್ಯತೆ ಕೂಡ ಇದೆ 14 ದಿನ ನ್ಯಾಯಾಂಗ ಬಂಧನದ ಆದೇಶವನ್ನ ಜೆಎಂಎಫ್ಸಿ ಕೋರ್ಟ್ ನೀಡಿದೆ 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಆದೇಶವನ್ನ ಇದೀಗ ಜೆಎಂಎಫ್ಸಿ ಕೋರ್ಟ್ ನೀಡಿರುವಂತದ್ದು ಹೆಚ್ಚಿನ ವಿಚಾರಣೆ ಇದ್ರೆ ಅರ್ಜಿಯನ್ನ ಹಾಕೋದಕ್ಕೆ ನ್ಯಾಯಾಧೀಶರು ಪೊಲೀಸರಿಗೆ ಸೂಚನೆಯನ್ನ ನೀಡಿದ್ದಾರೆ ಏನು ಆ ಒಂದು ಸೂಚನೆ ಮೇಲೆಗೆ ಪೊಲೀಸರು ಇವತ್ತು ಅರ್ಜಿಯನ್ನ ಹಾಕುವಂತ ಬಹುತೇಕ ಸಾಧ್ಯತೆ ಇದೆ 14 ದಿನಗಳ ಕಾಲ ಕಿಲಾಡಿ ಸ್ಯಾಂಡ್ರೋ ರವಿ ಜೈಲಿನಲ್ಲಿಯೇ ಕಾಲ ಕಳಿಬೇಕಾಗುತ್ತೆ ಇನ್ನು ಸದ್ಯ ಸ್ಯಾಂಡ್ರೋ ರವಿ ಜೊತೆ ಸಹಚರರು ಕೂಡ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ ಎಂದು ಕಸ್ಟಡಿಗೆ ಪಡೆಯುವಂತ ಸಾಧ್ಯತೆ ಕೂಡ ಇದೆ 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಜೆಎಂಎಫ್ಸಿ ಕೋರ್ಟ್ ಆದೇಶವನ್ನ ಹೊರಡಿಸಿದೆ ಹೆಚ್ಚಿನ ವಿಚಾರಣೆ ಇದ್ರೆ ಅರ್ಜಿಯನ್ನ ಹಾಕುವಂತ ಸೂಚನೆಯನ್ನ ಕೂಡ ಇದೀಗ ನ್ಯಾಯಾಧೀಶರು ಪೊಲೀಸರಿಗೆ ನೀಡಿದ್ದಾರೆ ಅವೊಂದು ಬೆನ್ನಲೇ ಇವತ್ತು ಅರ್ಜಿ ಹಾಕುವಂತ ಸಾಧ್ಯತೆ ಇದೆ ಪೊಲೀಸರಿಗೆ ಈಗಾಗಲೇ ನ್ಯಾಯಾಧೀಶರು ಸೂಚನೆಯನ್ನ ಕೊಟ್ಟಿದ್ದಾರೆ ಅವೊಂದು ಬೆನ್ನಲೇ ಪೊಲೀಸರು ಅರ್ಜಿ ಹಾಕುವವರೆಗೂ 14 ದಿನಗಳ ಕಾಲ ಜೈಲೂಟ ಫಿಕ್ಸ್ ಆಗಲಿದೆ ಇನ್ನು 14 ದಿನಗಳ ಕಾಲ ಜೈಲಿನಲ್ಲಿಯೇ ಕಿಲಾಡಿ ಸ್ಯಾಂಡ್ರೋ ರವಿ ಕಾಲವನ್ನ ಕಳಿಬೇಕಾಗಿದೆ ಎಸ್ನ ಮೊನ್ನೆ ಅಷ್ಟೇ ಗುಜರಾತ್ ನಲ್ಲಿ ಅಡಗಿದ್ದಂತ ಸ್ಯಾಂಡ್ರೋ ರವಿಯನ್ನ ಪೊಲೀಸರು ಬಂಧಿಸಿದ್ರು ಇನ್ನು ಗುಜರಾತ್ ನಿಂದ ಆನಂತರ ಮೈಸೂರಿಗೆ ಶಿಫ್ಟ್ ಮಾಡಲಾಗಿತ್ತು ಸಾಕಷ್ಟು ಪ್ರಕರಣಗಳಿಗೆ ಮುಖ್ಯವಾಗಿ ಬೇಕಾದಂತ ಆರೋಪಿ ಈತ ಆಗಿದ್ದು ಆದರೂ ಕೂಡ ಆತನ ವೇಷಭೂಷಣ ಎಲ್ಲವೂ ಕೂಡ ಬದಲಾವಣೆಯಾಗಿತ್ತು ಇನ್ನು ಪೊಲೀಸರು ಆತನನ್ನ ಬಂಧಿಸುವಂತ ಸಂದರ್ಭದಲ್ಲೂ ಕೂಡ ಹಿಂದಿ ಭಾಷೆಯಲ್ಲಿ ಮಾತನಾಡುತ್ತಾ ಕನ್ನಡ ಭಾಷೆ ಬರೋದಿಲ್ಲ ಅನ್ನುವಂತ ಒಂದಷ್ಟು ಡ್ರಾಮಾಗಳನ್ನ ಕೂಡ ಆಡಿದ್ದ ಆದರೂ ಕೂಡ ಪೊಲೀಸರು ಆತನನ್ನ ಬಂಧಿಸಿ ವಾಪಸ್ ಮೈಸೂರಿಗೆ ಕರೆತಂದ ಮೈಸೂರಿನ ಆತನ ನಿವಾಸದ ಮೇಲೆ ಹಾಗೂ ಬೆಂಗಳೂರಿನ ನಿವಾಸಗಳ ಮೇಲೆ ಕೂಡ ಒಂದಷ್ಟು ವಿಚಾರಣೆಗಳನ್ನು ಕೈಗೊಳ್ಳಲಾಗಿತ್ತು ಆನಂತರ ನಿನ್ನೆ ಅಷ್ಟೇ ನ್ಯಾಯಾಧೀಶರ ಮನೆಗೆ ಕೂಡ ಆತನನ್ನ ಕರೆದೊಯ್ದು ಒಂದಷ್ಟು ಪ್ರಕ್ರಿಯೆಗಳು ಕೂಡ ನಡೆದಿತ್ತು ಆ ಒಂದು ಬೆನ್ನಲ್ಲೇ ಇದೀಗ ನ್ಯಾಯಾಧೀಶರು ಆತನನ್ನ 14 ದಿನಗಳ ಕಾಲ ಜೈಲಿನಲ್ಲಿ ಇರಿಸುವಂತೆ ಸೂಚನೆಯನ್ನು ಕೂಡ ನೀಡಿದ್ದಾರೆ ಇನ್ನು ಅದೇ ಬೆನ್ನಲ್ಲೇ ವಿಚಾರಣೆಯನ್ನು ಮತ್ತಷ್ಟು ಚುರುಕುಗೊಳಿಸುವಂತ ಸಾಧ್ಯತೆ ಕೂಡ ಇದೆ ಒಂದು ಕಡೆ ರಾಜಕೀಯದ ಒತ್ತಡ ಕೂಡ ಕೇಳಿ ಬರ್ತಾ ಇತ್ತು ಸ್ಯಾಂಡ್ರೋ ರವಿಯನ್ನ ಬಂಧಿಸಬೇಕು ಯಾಕಂದ್ರೆ ಇವನ ಹಿಂದೆ ಸಾಕಷ್ಟು ರಾಜಕಾರಣಿಗಳ ಬೆಂಬಲ ಇದೆ ಅನ್ನುವಂತ ಕಾರಣಕ್ಕೆ ಆ ಒಂದು ಬೆನ್ನಲ್ಲೇ ಇದೀಗ ಸ್ಯಾಂಡ್ರೋ ರವಿ ಸದ್ಯ ಬಂಧಿತನಾಗಿದ್ದಾನೆ ಇನ್ನು ಆತನ ಜೊತೆ ಇದ್ದಂತಹ ಸಹಚರರನ್ನ ಕೂಡ ಪೊಲೀಸರು ಬಂಧಿಸಿರುವಂತದ್ದು ಆತನ ಜೊತೆ ಕಾಲ ಕಳೆದಿದ್ದಂತಹ ಮುಖ್ಯ ಆರೋಪಿ ಚೇತನ್ ಅನ್ನು ಕೂಡ ಬಂಧಿಸಿರುವಂತದ್ದು ಲಕ್ಷ್ಮೇಶ್ ಅಲಿಯಾಸ್ ಚೇತನ್ ಈತನನ್ನ ಕೂಡ ಪೊಲೀಸರು 3 ಗಂಟೆಗಳ ಸುದೀರ್ಘ ಕಾರ್ಯಾಚರಣೆ ಸಂದರ್ಭದಲ್ಲಿ ಬಂಧಿಸಿದ್ದಾರೆ ಇನ್ನು ಸ್ಯಾಂಡ್ರೋ ರವಿ ಜೊತೆಗಿರುವಂತ ಆತನ ಸಹಚರರನ್ನ ಕೂಡ ಸದ್ಯ ಮೈಸೂರಿನ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ ಗುಜರಾತ್ನಲ್ಲಿ ಸಿಕ್ಕಿಬಿದ್ದಂತ ಕಿಲಾಡಿ ಸ್ಯಾಂಡ್ರೋ ರವಿ ಸದ್ಯ ಮೈಸೂರಿನ ಜೈಲಿನಲ್ಲಿ ಇದ್ದಾನೆ ಇನ್ನು 14 ದಿನಗಳ ಕಾಲ ಆತನಿಗೆ ನ್ಯಾಯಾಂಗ ಬಂಧನವಾಗಲಿದೆ ಮೈಸೂರು ಕೇಂದ್ರ ಕಾರಾಗೃಹಕ್ಕೆ ಸ್ಯಾಂಡ್ರೋ ರವಿಯನ್ನ ಶಿಫ್ಟ್ ಮಾಡಲಾಗಿದ್ದು ಇಂದು ಕಸ್ಟಡಿಗೆ ಪಡೆಯೋದಕ್ಕೆ ಪೊಲೀಸರು ಒಂದು ಕಡೆ ಅರ್ಜಿಯನ್ನು ಕೂಡ ಸಲ್ಲಿಸಿದ್ದಾರೆ ಹೆಚ್ಚಿನ ವಿಚಾರಣೆ ಹಾಗೂ ತನಿಖೆಗೆ ಆದೇಶ ಹೊರಡಿಸುವಂತ ಬೆನ್ನಲೇ ಇದೀಗ ಹೆಚ್ಚಿನ ವಿಚಾರಣೆಗೆ ಪೊಲೀಸರು ಇವತ್ತು ಅರ್ಜಿ
ಹಾಕುವಂತಹ ಸಾಧ್ಯತೆ ಕೂಡ ಇದೆ. 14 ದಿನ ನ್ಯಾಯಾಂಗ ಬಂಧನಕ್ಕೆ ಜೆಎಂಎಫ್ಸಿ ಕೋರ್ಟ್ ಆದೇಶವನ್ನು ಹೊರಡಿಸಿದೆ. ಇನ್ನು ನಿನ್ನೆ ಶನಿವಾರ ಆಗಿದ್ದರಿಂದ ನೇರವಾಗಿ ನ್ಯಾಯಾಧೀಶರ ಮನೆಗೆ ಆತನನ್ನ ಕರೆದುಕೊಂಡು ಹೋಗಲಾಗಿತ್ತು. ಇನ್ನು ನ್ಯಾಯಾಧೀಶರ ಮುಂದೆಯೇ ಆತನಿಗೆ ಕೆಲವೊಂದಷ್ಟು ಪ್ರಶ್ನೆಗಳನ್ನು ಹಾಗೂ ವಿಚಾರಣೆಗಳನ್ನು ಕೂಡ ಕೈಗೊಳ್ಳಲಾಗಿತ್ತು. ಇದೀಗ ಜೆಎಂಎಫ್ಸಿ ಕೋರ್ಟ್ ಆದೇಶ ಬೆನ್ನಲ್ಲೇ 14 ದಿನ ನ್ಯಾಯಾಂಗ ಬಂಧನಕ್ಕೆ ಆದೇಶವನ್ನು ಹೊರಡಿಸಲಾಗಿದೆ. ಹೆಚ್ಚಿನ ವಿಚಾರಣೆ ಇದ್ರೆ ಅರ್ಜಿಯನ್ನು ಹಾಕೋದಕ್ಕೆ ಕೂಡ ಇದೀಗ ಸ್ವತಃ ನ್ಯಾಯಾಧೀಶರೇ ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಮತ್ತಷ್ಟು ವಿಚಾರಣೆಯನ್ನು ಮಾಡುವಂತಹ ಸಾಧ್ಯತೆ ಇರೋದ್ರಿಂದ ಇವತ್ತು ಪೊಲೀಸರಿಂದ ಅರ್ಜಿ ಹಾಕುವಂತಹ ಸಾಧ್ಯತೆ ಇದೆ. ಪ್ರತಿಕ್ಷಣದ ಸುದ್ದಿಗಾಗಿ ಜೀ ಕನ್ನಡ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ. ಲೈವ್ ಟಿವಿ, ಲೇಟೆಸ್ಟ್ ಅಪ್ಡೇಟ್ಸ್, ಎಂಟರ್ಟೈನ್ಮೆಂಟ್, ಲೈಫ್ ಸ್ಟೈಲ್, ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ.